ಸಮಸ್ಯೆ ಹೇಳಿ. ಮೇಡಮ್ ಆಯ್ತು. ಮೇಡಮ್ ಒಂದ್ ಹೆಲ್ಪ್ ಆಗ್ಬೇಕಿತ್ತಲ್ಲ. ಏನ್ ಹೆಲ್ಪ್? ಮೇಡಮ್ ಒಂದ್ 50,000 ದುಡ್ಡು ಬೇಕಿತ್ತು. ದುಡ್ಡಾ? ಅಯ್ಯೋ, ದುಡ್ಡಕ್ಕೆ ಕೊಡಿ ಮೇಡಮ್. ಇಂಟ್ರೆಸ್ಟ್ ನೋಡಿಮ್ಮ, ಬೇರೆಯವ್ರ ಹತ್ರ ಎಲ್ಲ 1% 2% ಇರ್ಬೋದು, ನಾನ್ ಮಾತ್ರ 10% ಕೊಡೋದು. ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬಲವಂತ ಇಲ್ಲ. ಸಾರಿ ಮೇಡಮ್, ನಿಮ್ಗೆ ಎಲ್ಲ ಅಡ್ಜಸ್ಟ್ ಆಗುತ್ತೆ ಅಲ್ಲೇ ಇಸ್ಕೊಳ್ಳಿ, ನಾನ್ ಕೊಡಕ್ ಆಗಲ್ಲ. ಸರಿ ಮೇಡಮ್, ಪರವಾಗಿಲ್ಲ, ಕೊಡಿ ಮೇಡಮ್. ಸಂಜೆ ನಾನ್ ನಿಮ್ ಮನೆ ಹತ್ರ ಬರ್ತೀನಿ. ಬರ್ಬೇಕಾದ್ರೆ ಒಂದ್ ಚೆಕ್ ತಗೊಂಡ್ ಬನ್ನಿ, ಮತ್ತೆ ನಿಮ್ಗೆ ಕೊಡ್ಬೇಕಾದ್ರೇನೆ ನಾನು 10,000 ಇಂಟ್ರೆಸ್ಟ್ ಇಟ್ಕೊಂಡೆ ಕೊಡೋದು. ತಿಂಗ್ಳು ಕರೆಕ್ಟ್ ಆಗಿ ಬಡ್ಡಿ ಕಟ್ಕೊಂಡು ಹೋಗ್ಬೇಕು. ಇಲ್ಲಮ್ಮ, ನಿಮ್ಗೆ ಏನಾರು ಇಷ್ಟ ಇದ್ರೆ ಸಾಯಂಕಾಲ ಚೆಕ್ ತಗೊಂಡ್ ಬನ್ನಿ, ಇಲ್ಲ ಅಂದ್ರೆ ಪರವಾಗಿಲ್ಲ. 10% ಅಷ್ಟು ತಗೋಬೇಡ ಕಣಮ್ಮ, ಬೇರೆಯವ್ರ ಹೊಟ್ಟೆ ಮೇಲೆ ಹೊಡೆದಿ. ಅಷ್ಟೊಂದು ದುಡ್ಡು ತಿಂದ್ರೆ ನಮ್ಗೆ ದೇವ್ರು ಒಳ್ಳೇದ್ ಮಾಡಲ್ಲ. ಅದಕ್ಕೆಲ್ಲ ಅವ್ರ ಮನೆ ಹತ್ರ ಬರ್ತಾರೆ, 50,000 ರೂಪಾಯಿಲಿ 10,000 ಬಡ್ಡಿ ಇಟ್ಕೊಂಡು 40,000 ರೂಪಾಯಿ ಇಸ್ಕೊ, ಮತ್ತೆ ಚೆಕ್ ಇಸ್ಕೊ. ಸರಿ, ಪಾಪದ ಕೆಲಸ ನಾನ್ ಮಾಡಲ್ಲಮ್ಮ. ಹಾಲ್ವನ್ನ ತಿಂದವ್ರೆ ಬದುಕಲ್ಲ, ವಿಷ ತಿಂದವ್ರು ಬದುಕ್ತಾರೆ. ನಮ್ಮ ನನಗಂತ ಆ ಕೆಲಸ ಬೇಡಮ್ಮ. ಇಟ್ಕೊಂಡ್ಬಿಟ್ಟೈತೆ, ಸತ್ತಾಗ ಯಾರ ಎತ್ಕೊಂಡು ಹೋಗ್ತಾರಾ?